ಇನ್ನು ಒಂದು ಕ್ವಶನ್ ಇದೆ ನನ್ನ ಹತ್ರ ರಿಡಂಪ್ಷನ್ ಆಫ್ ಪ್ರಿಫರೆನ್ಸಸ್ ಗೆ ಇದು ಕೂಡ 15 ಮಾರ್ಕ್ಸ್ ಕ್ವಶನ್ ನೋಡ್ಕೊಳ್ಳಿ ಫಾಲೋಯಿಂಗ್ ಇಸ್ ದ ಬ್ಯಾಲೆನ್ಸ್ ಶೀಟ್ ಆಫ್ ಜೈ ಲಿಮಿಟೆಡ್ ಆಸ್ ಆನ್ 31st March 2011 20,008% ರೆಡೀಮಬಲ್ ಪ್ರಿಫರೆನ್ಸ್ ಶೇರ್ಸ್ ಆಫ್ 10 ಈಚ್ 2 ಲ್ಯಾಕ್ಸ್ 40,007% ರೆಡೀಮಬಲ್ ಪ್ರಿಫರೆನ್ಸ್ ಶೇರ್ಸ್ ಆಫ್ 10 ಈಚ್ 5 ಪೇಡ್ ಅಪ್ 40,000 ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 ಈಚ್ 4 ಲ್ಯಾಕ್ಸ್ Security premium, general reserve, capital reserve, profit and loss account, current liability, fixed assets, investment, stock, debtors, bank. On 1/4/2011, the company redeemed both the preference shares at a premium of 10%. Nodi eradu tara preference shares idare. Obru 8% to 10 rupees full kottidare. Innobru 7% redeemable preference shares. So 10 rupees less kottidare avaru 5 rupees matra payment madidare. Correct? Yes or no? Yes sir. Yes sir. ಹಾಗಾದ್ರೆ ಎರಡೂ ಶೇರ್ಸ್ ನ ವಾಪಸ್ ಮಾಡಬೇಕು ವಾಪಸ್ ಮಾಡಬೇಕು ಅಂದ್ರೆ ಫಸ್ಟ್ 10 ರೂಪಾಯಿನಲ್ಲಿ 5 ರೂಪಾಯಿ ಕೊಟ್ಟೋಗಂದ್ರೆ 5 ರೂಪಾಯಿ ವಾಪಸ್ ತಗೊಳ್ಬೇಕು ಅದು ಇದೆಯಾ ಇಲ್ವಾ ನೋಡೋಣ ಇನ್ ಆರ್ಡರ್ ಟು ಪೇ ಆಫ್ ದ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ದಿ ಕಂಪನಿ ಇಶ್ಯೂ 50,000 ಈಕ್ವಿಟಿ ಶೇರ್ಸ್ ಆಫ್ 10 ಈಚ್ ಅಟ್ ಎ ಪ್ರೀಮಿಯಂ ಆಫ್ 5% ಪಾಸ್ ಜರ್ನಲ್ ಎಂಟ್ರೀಸ್ ಪ್ರಿಪೇರ್ ಬ್ಯಾಲೆನ್ಸ್ ಶೀಟ್ ಆಫ್ ರಿಡೆಂಪ್ಷನ್ ಅಂತ ಹೇಳಿದ್ದಾರೆ ಈಗ ಫಸ್ಟ್ ಅವೆಲ್ಲ ಒಂದ್ ಕಡೆ ಮಾಡ ಇಲ್ಲ ಅಂತ ಹೇಳ್ತಾರಲ್ಲ ಫಸ್ಟ್ ನಾವು ಏನ್ ಕ್ಯಾಲ್ಕುಲೇಟ್ ಮಾಡಬೇಕು ಒಂದು ಪ್ಲಾನ್ ಹಾಕೊಳ್ಬೇಕು ಹೌದಾ ಪ್ಲಾನ್ ಹಾಕೊಳ್ಬೇಕು ಅಂದ್ರೆ ನಮ್ಮ ಹತ್ರ ಜರ್ನಲ್ ಎಂಟ್ರೀಸ್ ಗೆ ಫಸ್ಟ್ ಜರ್ನಲ್ ಎಂಟ್ರಿ ಏನಂತ ಪಾಸ್ ಮಾಡಬೇಕು ಅಂದ್ರೆ ಈ 7% ರಿಡೀಮಬಲ್ ಪ್ರಿಫರೆನ್ಸ್ ಶೇರ್ಸ್ 10 ರುಪೀಸ್ ಗೆ 5 ರುಪೀಸ್ ಕೊಟ್ಟಿದ್ರಲ್ವಾ ಆ ಉಳಿದಿದ್ದನ್ನ ಕಲೆಕ್ಟ್ ಮಾಡ್ಕೊಂಡ್ಬಿಡೋಣ ಏನಂತ ಬರೀತೀರಾ 7% ರೆಡೀಮಬಲ್ ಪ್ರಿಫರೆನ್ಸ್ ಶೇರ್ ಫೈನಲ್ ಕಾಲ್ ಅಕೌಂಟ್ ವೇಟ್ ಓಕೆನಾ ಟು 7% ರೆಡೀಮಬಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಅಕೌಂಟ್ ಕರೆಕ್ಟಾ ನೋಡಿ ಟೋಟಲ್ 40,000 ಇಂಟು 5 ಅಂದ್ರೆ ಎಷ್ಟು ಬರುತ್ತೆ 2 ಲ್ಯಾಕ್ ರುಪೀಸ್ ದುಡ್ಡು ಬರ್ತಾ ಇದೆ ಅಂತ ಹಾಕೋಣ ಕರೆಕ್ಟ್ ಏನಪ್ಪ ನೋಡಿ ಟೋಟಲ್ 40,000 ಇಂಟು 10 ಅಂದ್ರೆ 4 ಲ್ಯಾಕ್ಸ್ ಬರಬೇಕಾಗಿತ್ತು ಆದ್ರೆ ಕೊಟ್ಟಿರೋದು ಎಷ್ಟು 5 ರುಪೀಸ್ ಮಾತ್ರ ಇದು ಬೀಯಿಂಗ್ ಫೈನಲ್ ಕಾಲ್ ಮನಿ ಡ್ಯೂ ಅಂತ ಹಾಕೋಣ ಎರಡನೇದು 7% ರೆಡೀಮಬಲ್ ಪ್ರಿಫರೆನ್ಸ್ ಶೇರ್ ಸಾರಿ ದುಡ್ಡು ಬರ್ತಾ ಇರೋದಲ್ವಾ ದುಡ್ಡು ಬರ್ತಾ ಇರೋದಕ್ಕೆ ಬ್ಯಾಂಕ್ ಅಕೌಂಟ್ ಬರೀಬೇಕು ಫಸ್ಟ್ ಕರೆಕ್ಟಾ ಬ್ಯಾಂಕ್ ಅಕೌಂಟ್ ಡೆಬಿಟ್ 2 ಲ್ಯಾಕ್ ರುಪೀಸ್ ಎಲ್ಲಿಂದ ಬರ್ತಾ ಇದೆ ಫೈನಲ್ ಕಾಲ್ ಇಂದ ಬರ್ತಾ ಇದೆ 7% ರೆಡೀಮಬಲ್ ಪ್ರಿಫರೆನ್ಸ್ ಶೇರ್ ಫೈನಲ್ ಕಾಲ್ ಅಕೌಂಟ್ ಕರೆಕ್ಟ್ ಏನಪ್ಪ ಬೀಯಿಂಗ್ ಫೈನಲ್ ಕಾಲ್ ಮನಿ ರಿಸೀವ್ಡ್ ಅಂತ ಹಾಕೋಣ ಕ್ಲಿಯರಾ ಈಗ ಟೋಟಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ 2 ಲಕ್ಷ ಪ್ಲಸ್ 4 ಲಕ್ಷ ಆಯ್ತು 2 ಲ್ಯಾಕ್ಸ್ ಪ್ಲಸ್ 4 ಲ್ಯಾಕ್ಸ್ ಎಷ್ಟಪ್ಪ ಆಯ್ತು 6 ಲ್ಯಾಕ್ ರುಪೀಸ್ ಇಬ್ಬರಿಗೂ ಕೊಡ್ಬೇಕಾದ್ರೆ ಎಷ್ಟು ಪರ್ಸೆಂಟ್ ಪ್ರೀಮಿಯಂ ಅಲ್ಲಿ ಕೊಡ್ತಾ ಇದೀವಂತೆ ಅಲ್ಲಿಗೆ ರಿಡೆಂಪ್ಷನ್ ಪ್ರೀಮಿಯಂ ಎಷ್ಟಿದೆಯಪ್ಪ 60,000 ರುಪೀಸ್ ಆಯ್ತು ಅಲ್ಲಿಗೆ ಟೋಟಲ್ ಎಷ್ಟು ಕೊಡ್ಬೇಕಾಗುತ್ತೆ 6,60,000 ರುಪೀಸ್ ಪೇಮೆಂಟ್ ಮಾಡಬೇಕಾಗುತ್ತೆ ಈ ಇದಕ್ಕೋಸ್ಕರ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಅಲ್ಲಿ ನಾವು ಫಸ್ಟ್ ಕ್ಯಾಪಿಟಲ್ಗೆ ಸಾರಿ ಫ್ರೆಶ್ ಔಟ್ ಆಫ್ ಪ್ರಾಫಿಟ್ ಅಲ್ವಾ ಔಟ್ ಆಫ್ ಪ್ರಾಫಿಟ್ ಮತ್ತೆ ಫ್ರೆಶ್ ಆಗಿ ಇಶ್ಯೂ ಮಾಡ್ತಾರೆ ಅವನೇ ಕೊಟ್ಟಿದ್ದಾನಲ್ಲ ಫ್ರೆಶ್ ಆಗಿ ಇಶ್ಯೂ ಮಾಡ್ತಾ ಇರೋದು ಎಷ್ಟು ಶೇರ್ಸ್ ಇಶ್ಯೂ ಮಾಡ್ತಾ ಇದ್ರಂತೆ 50,000 ಈಕ್ವಿಟಿ ಶೇರ್ಸ್ ನ ಇಶ್ಯೂ ಮಾಡ್ತಾ ಇದ್ರಂತೆ 10 ರೂಪಾಯಿ ಪ್ರಕಾರ ಅಲ್ಲಿಗೆ ಎಷ್ಟು ಬರ್ತಾ ಇದೆಯಪ್ಪ 5 ಲಕ್ಷ ಬರ್ತಾ ಇದೆ ಕರೆಕ್ಟಾ ಹಾಗಾದ್ರೆ ನಮ್ಗೆ ಕ್ಯಾಪಿಟಲ್ ಕೊಡ್ಬೇಕಾಗಿರೋದು 6 ಲಕ್ಷ ಆಲ್ರೆಡಿ ಫ್ರೆಶ್ ಅಲ್ಲಿ ಇಶ್ಯೂ ಮಾಡಿರೋದು ಎಷ್ಟು 5 ಲಕ್ಷ ನಮ್ಮ ಹತ್ರ ಜನರಲ್ ರಿಸರ್ವ್ ಬೇರೆ ಇದೆ ಎಷ್ಟಿದೆ 1,20,000 ಇದೆ ಬಟ್ ನಮ್ಗೆ ಬೇಕಾಗಿರೋದು ಎಷ್ಟು ಬರೀ 1 ಲಕ್ಷ ಮಾತ್ರ ಬೇಕಾಗಿದೆ ಇದನ್ನ ಎಲ್ಲಿಗೆ ಹಾಕೋಣ ಸಿಆರ್ಆರ್ ಅಕೌಂಟ್ ಹಾಕೋಣ ಇದು ಫ್ರೆಶ್ ಇಶ್ಯೂ ಆಯ್ತು ಇನ್ನ ಸೆಕ್ಯೂರಿಟಿ ಪ್ರೀಮಿಯಂ ನಮ್ಮ ಹತ್ರ ಎಷ್ಟಿದೆಯಪ್ಪ 1,60,000 ಇದೆ ಇನ್ನು ಜಾಸ್ತಿನೇ ಇದೆ ಕರೆಕ್ಟಾ ಅಲ್ಲಿಗೆ ಎಷ್ಟು ಇನ್ನ ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ 1 ಲ್ಯಾಕ್ ರುಪೀಸ್ ಇನ್ನ ಎಕ್ಸ್ಟ್ರಾ ಉಳ್ಕೊಳ್ಳುತ್ತೆ ಹೌದಾ ಮತ್ತೆ ಫ್ರೆಶ್ ಆಗಿ ಶೇರ್ಸ್ ನ ಇಶ್ಯೂ ಮಾಡ್ತಾ ಇದೀವಲ್ವಾ ಅದರದ್ದು 5 ಲಕ್ಷದ ಮೇಲೆ 5% ಅಂದ್ರೆ ಅದೊಂದು 25,000 ಒಟ್ಟು ಎಷ್ಟಿರುತ್ತೆ 1,25,000 ರುಪೀಸ್ ಇದೆ ಕರೆಕ್ಟಾ ಎಸ್ ಆರ್ ನೋ ಹೊಸ ಶೇರ್ಸ್ 50,000 ಇಂಟು 10 5 ಲಕ್ಷ ಪ್ಲಸ್ 5% ಪ್ರೀಮಿಯಂ ಟೋಟಲ್ ಎಷ್ಟಾಗ್ತಾ ಇದೆ 1,25,000 ರುಪೀಸ್ ಎಕ್ಸ್ಟ್ರಾ ಇದೆ ನಮ್ಮ ಹತ್ರ ಅದು ನನ್ನ ಕ್ಯಾಲ್ಕುಲೇಷನ್ ತೋರಿಸ್ತೀನಿ ಹಿಂಗೆ ಅಂತೇಳಿ ಕ್ಲಿಯರಾ ಅಲ್ಲಿಗೆ ನಮ್ಗೆ ಕ್ಯಾಪಿಟಲ್ಗೆ ಮತ್ತೆ ರಿಡೆಂಪ್ಷನ್ ಪ್ರೀಮಿಯಂಗೆ
ಕ್ಲಿಯರ್ ಆಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೀವಿ. ಈಗ ಮೂರನೇ ಅಡ್ಜಸ್ಟ್ಮೆಂಟ್ ಜರ್ನಲ್ ಎಂಟ್ರಿ ಮಾಡಬೇಕು. ಏನ್ ಮಾಡಬೇಕು ಅಂದ್ರೆ ಇಲ್ಲಿ ಎರಡು ತರದಲ್ವಾ ಇರೋದು, 8% ರೆಡೀಮಬಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಅಕೌಂಟ್ ಡೆಬಿಟ್ ಟೋಟಲ್ 2 ಲ್ಯಾಕ್ಸ್, ಓಕೆನಾ. 7% ರೆಡೀಮಬಲ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಅಕೌಂಟ್ ಡೆಬಿಟ್ 4 ಲ್ಯಾಕ್ಸ್, ಕರೆಕ್ಟ್ ಏನಪ್ಪ ಸರ್. ರೆಡಮ್ಷನ್ ಪ್ರೀಮಿಯಂ ಅಕೌಂಟ್ ಡೆಬಿಟ್, ಒಟ್ಟು ಎಷ್ಟು ಕೊಡ್ತಾ ಇದೆ ಪ್ರೀಮಿಯಮ್, 60,000 ಟು ಎಲ್ಗೆ ರೆಡೀಮಬಲ್ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್, ಒಟ್ಟು ಎಷ್ಟು ಕೊಡಬೇಕು, 6,60,000 ರುಪೀಸ್ ಕೊಡಬೇಕು. ಇದಕ್ಕೆ ಫ್ರೆಶ್ ಆಗಿ ಇಶ್ಯೂ ಮಾಡ್ತಾ ಇದೀವಿ, ಕರೆಕ್ಟಾ. ಬ್ಯಾಂಕ್ ಅಕೌಂಟ್ ಡೆಬಿಟ್ ಟು ಈಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್ 50,000 × 10 ರೂಪಾಯಿ, 5 ಲಕ್ಷ ರೂಪಾಯಿಗೆ ಶೇರ್ ಕ್ಯಾಪಿಟಲ್ ಇಶ್ಯೂ ಮಾಡ್ತಾ ಇದೀವಿ. ಸೆಕ್ಯೂರಿಟಿ ಪ್ರೀಮಿಯಂ ಎಷ್ಟು ಬಂದಿದೆಪ್ಪ, ಸೆಕ್ಯೂರಿಟಿ ಪ್ರೀಮಿಯಂ 5 ಲಕ್ಷದ ಮೇಲೆ 5% ಎಷ್ಟು, 25,000 ಅಲ್ಲಿ ಟೋಟಲ್ 5,25,000 ರುಪೀಸ್ ಕ್ಯಾಶ್ ಬಂದಿದೆ. ಬಂದಿದೆ ಕ್ಯಾಶ್ ಬಂದಿದೆ. ಈಗ ಕ್ಯಾಪಿಟಲ್ಗೆ ಅಡ್ಜಸ್ಟ್ ಮಾಡಬೇಕು, ಕರೆಕ್ಟಾ. ಕ್ಯಾಪಿಟಲ್ ಅಡ್ಜಸ್ಟ್ ಮಾಡಬೇಕು ಅಂದ್ರೆ ನಾವು ಜನರಲ್ ರಿಸರ್ವ್ ಇಂದ ಎಷ್ಟಪ್ಪ ಡ್ರಾ ಮಾಡ್ಕೊಂಡಿದೀವಿ, 1 ಲಕ್ಷ ರೂಪಾಯಿ ಮಾತ್ರ ಡ್ರಾ ಮಾಡ್ಕೊಂಡಿದ್ದೀವಿ, ಕರೆಕ್ಟಾ. ಎಲ್ಗೆ, ಸಿಆರ್ಆರ್ 1 ಲ್ಯಾಕ್. ರಿಡೆಂಪ್ಷನ್ ಪ್ರೀಮಿಯಂ ಎಲ್ಲಿಂದ ತಗೊಂಡಿದೀವಪ್ಪ, ಸೆಕ್ಯೂರಿಟಿ ಪ್ರೀಮಿಯಂ ಇಂದ ತಗೊಂಡಿದ್ದೀವಿ, ಕರೆಕ್ಟಾ. ಸೆಕ್ಯೂರಿಟಿ ಪ್ರೀಮಿಯಂ ಅಕೌಂಟ್ ಡೆಬಿಟ್ ಟು ರಿಡೆಂಪ್ಷನ್ ಪ್ರೀಮಿಯಂ ಅಕೌಂಟ್, ರಿಡೆಂಪ್ಷನ್ ಪ್ರೀಮಿಯಂ ಎಷ್ಟು, ಫುಲ್ 60,000 ರುಪೀಸ್ ತಗೊಂಡಿದ್ದೀವಿ, ಕರೆಕ್ಟಾ. ಎಸ್ ಆರ್ ನೋ? ಈಗ ಲಾಸ್ಟ್ ಅಲ್ಲಿ ಏನ್ ಎಂಟ್ರಿ ಕೊಡಬೇಕು, ರೆಡೀಮಬಲ್ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಕೌಂಟ್ ಡೆಬಿಟ್ 6,60,000 ಟು ಬ್ಯಾಂಕ್ ಅಕೌಂಟ್ 6,60,000, ಕ್ಲಿಯರಾ. ಈಗ ನಾವು ಚೆಕ್ ಮಾಡಬೇಕು ವೆದರ್ ನಮ್ಮ ಹತ್ರ ದುಡ್ಡು ಇದೆಯಾ ಇಲ್ವಾ, ಕರೆಕ್ಟಾ. ನೋಡಿ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಿದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ನಮ್ಮ ಹತ್ರ, ಫೈನಾನ್ಶಿಯಲ್ ಆಸ್ಪೆಕ್ಟ್ ನೋಡಬೇಕು, ಕರೆಕ್ಟಾ. ಫೈನಾನ್ಶಿಯಲ್ ಆಸ್ಪೆಕ್ಟ್ ಬ್ಯಾಂಕ್ ಬ್ಯಾಲೆನ್ಸ್ 4 ಲಕ್ಷ ಇದೆ, ಕರೆಕ್ಟಾ. ಹಾಗೆ ಶೇರ್ಸ್ ಫ್ರೆಶ್ ಆಗಿ ಇಶ್ಯೂ ಮಾಡಿರೋದ್ರಿಂದ ಎಷ್ಟಪ್ಪ ಬಂದಿದೆ, 5,25,000 ಬಂದಿದೆ, ಕರೆಕ್ಟಾ. ಹಾಗೆ ಫೈನಲ್ ಕಾಲ್ ಮನಿಯಿಂದ 2 ಲಕ್ಷ ಬಂದಿದೆ, ಕರೆಕ್ಟ್ ಏನಪ್ಪ. ಫೈನಲ್ ಕಾಲ್ ಮನಿ ಟೋಟಲ್ ಎಷ್ಟಾಯ್ತು, 9,11,25,000 ರೂಪಾಯಿ ದುಡ್ಡಿದೆ, ಕರೆಕ್ಟಾ. ಇದರಲ್ಲಿ ಕೊಡಬೇಕಾಗಿರೋದು ಎಷ್ಟು, 6,60,000 ಕೊಡಬೇಕು. ಕೊಟ್ರೆ ಇನ್ನ ಎಷ್ಟಿರುತ್ತೆ, 4,65,000 ರೂಪಾಯಿ ಕ್ಯಾಶ್ ನಮ್ಮ ಹತ್ರ ಇರುತ್ತೆ. ಸಕಾಲಾಗಿದಲ್ವಾ ಇದು. ಈಗ ಬ್ಯಾಲೆನ್ಸ್ ಶೀಟ್ ಮಾಡಬೇಕು, ಕರೆಕ್ಟಾ. ಬ್ಯಾಲೆನ್ಸ್ ಶೀಟ್ ಆಫ್ಟರ್ ರಿಡೆಂಪ್ಷನ್, ಇಲ್ಲಿ ಫಸ್ಟ್ ಈಕ್ವಿಟಿ ಅಂಡ್ ಲಯಬಿಲಿಟಿ. ಇದರಲ್ಲಿ ಶೇರ್ ಹೋಲ್ಡರ್ಸ್ ಫಂಡ್, ಶೇರ್ ಹೋಲ್ಡರ್ಸ್ ಫಂಡ್ ಇಲ್ಲಿ ತುಂಬಾ ಕೇರ್ಫುಲ್ ಆಗಿ ಮಾಡಬೇಕು. ಫಸ್ಟ್ ಶೇರ್ ಕ್ಯಾಪಿಟಲ್ ನೋಡಿ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಆಲ್ರೆಡಿ 40,000 ಈಕ್ವಿಟಿ ಶೇರ್ಸ್ ಇದೆ. ಫ್ರೆಶ್ ಆಗಿ 50,000 ಈಕ್ವಿಟಿ ಶೇರ್ಸ್ ಇಂಟು 10 ರೂಪಾಯಿ ಅಂದ್ರೆ ಒಟ್ಟು 9 ಲಕ್ಷ ರೂಪಾಯಿ ಆಯ್ತು, ಕರೆಕ್ಟ್ ಏನಪ್ಪ. ಎರಡನೇದು ರಿಸರ್ವ್ಸ್ ಅಂಡ್ ಸರ್ಪ್ಲಸ್. ಇದರಲ್ಲಿ ತುಂಬಾ ಕೇರ್ಫುಲ್ ಆಗಿ ಸಿಆರ್ಆರ್ ಎಷ್ಟಪ್ಪ ಹಾಕಿದೀವಿ, 1 ಲ್ಯಾಕ್ ಹಾಕಿದ್ವಿ, ಕರೆಕ್ಟಾ. ಸೆಕ್ಯೂರಿಟಿ ಪ್ರೀಮಿಯಂ ಅಪ್ಪ ಎಷ್ಟಪ್ಪ ಉಳ್ಕೊಂಡಿದೆ, ಸೆಕ್ಯೂರಿಟಿ ಪ್ರೀಮಿಯಂ ನಮ್ಮ ಹತ್ರ 1,25,000 ಉಳ್ಕೊಂಡಿದೆ. ಹಾಗೆ ಜನರಲ್ ರಿಸರ್ವ್ ನೋಡಿ, ಜನರಲ್ ರಿಸರ್ವ್ ಒಟ್ಟು ನಮ್ಮ ಹತ್ರ 1,20,000 ಇತ್ತು, ಅದರಲ್ಲಿ ಸಿಆರ್ಆರ್ ಎಷ್ಟು ಹಾಕಿದೀವಿ, 1 ಲ್ಯಾಕ್ ಕಳಿಸಿದೀವಿ. ಇನ್ನು ಎಷ್ಟು ಉಳ್ಕೊಳ್ಳುತ್ತೆ, 20,000 ಹಾಗೆ ಉಳ್ಕೊಳ್ಳುತ್ತೆ. ಕ್ಯಾಪಿಟಲ್ ರಿಸರ್ವ್ ಎಷ್ಟಪ್ಪ ಇರುತ್ತೆ, ಹಾಗೆ ಇರುತ್ತೆ 1,40,000, ಕರೆಕ್ಟಾ. ಇನ್ನ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಕೂಡ ಹಾಗೆ ಉಳಿಯುತ್ತೆ,
ಎಷ್ಟಿದೆ ಅದು 180 ಅದು 180 ಇಷ್ಟೊಂದು ಐಟಮ್ ಇದೆ ಇದರಲ್ಲಿ ಇನ್ನ ಎರಡನೇ ಪಾಯಿಂಟ್ ನಾನ್ ಕರೆಂಟ್ ಲಯಬಿಲಿಟಿ ಏನು ಇಲ್ಲ ಕರೆಕ್ಟಾ ಮೂರನೇದು ಕರೆಂಟ್ ಲಯಬಿಲಿಟಿ ಎಷ್ಟಪ್ಪ ಇದೆ 2 ಲಕ್ಷ ಇದೆ ಈಗ ದಯವಿಟ್ಟು ಟೋಟಲ್ ಮಾಡಿ ಲಯಬಿಲಿಟಿ ಸೈಡ್ ಅಲ್ಲಿ 16,65,000 ಈಗ ಅಸೆಟ್ ಸೈಡ್ ನೋಡೋಣ ಅಸೆಟ್ ಸೈಡ್ ಅಲ್ಲಿ ನಮಗೆ ಫಸ್ಟ್ ನಾನ್ ಕರೆಂಟ್ ಅಸೆಟ್ಸ್ ಬರುತ್ತೆ ಕರೆಕ್ಟಾ ನಾನ್ ಕರೆಂಟ್ ಅಸೆಟ್ಸ್ ಅಲ್ಲಿ ಫಸ್ಟ್ ಫಿಕ್ಸ್ಡ್ ಅಸೆಟ್ಸ್ ಏನೇನಿದೆ ನೋಡೋಣ ಫಿಕ್ಸ್ಡ್ ಅಸೆಟ್ಸ್ 8 ಲಕ್ಷ ಇದೆ ಏನು ಚೇಂಜ್ ಆಗಿಲ್ಲ ಇದು ಕರೆಕ್ಟಾ ಹಾಗೆ ಇನ್ವೆಸ್ಟ್ಮೆಂಟ್ಸ್ ಹಾಗೆ ಬಿದ್ದಿದೆ ಎಷ್ಟು ಬಿದ್ದಿದೆ ನಮ್ಮತ್ರ 2 ಲಕ್ಷ ನೆಕ್ಸ್ಟ್ ಕರೆಂಟ್ ಅಸೆಟ್ಸ್ ಅದರಲ್ಲಿ ಸ್ಟಾಕ್ ಎಷ್ಟಿದೆ ಹಂಗೆ ಇದೆ ಏನು ಚೇಂಜ್ ಆಗಿಲ್ಲ ಅದು ಡೆಟರ್ಸ್ ಹಾಗೆ ಇದೆ 1,20,000 ಕರೆಕ್ಟಾ ಈಗ ಕ್ಯಾಶ್ ಅಟ್ ಬ್ಯಾಂಕ್ ನಮ್ಮ ಹತ್ರ ಒಟ್ಟು ಎಷ್ಟು ಉಳ್ಕೊಂಡಿದೆ ಇನ್ನ 4,65,000 ರೂಪಾಯಿ ಕ್ಯಾಶ್ ಉಳ್ಕೊಂಡಿದೆ ಅದನ್ನ ಕ್ಲಿಯರ್ ಆಗಿ ಬರೀಬೇಕು ಬರೆದ್ರೆ ಟೋಟಲ್ ಮಾಡಿದ್ರೆ 16,65,000 ಬರ್ತಾ ಇದೆ ಕ್ಲಿಯರಾ ಚೆನ್ನಾಗಿದೆಯಾ ಕ್ವಶನ್ ಚೆನ್ನಾಗಿದೆ ಅಲ್ವಾ ಸೇ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಮ್ಮ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ 1,06,000 ಕೊಡಬೇಕು ನಮ್ಮ ಹತ್ರ ಜನರಲ್ಸ್ 1,20,000 ಇದೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಬೇರೆ ಇದೆ ಹೌದಾ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಬೇಕಾದ್ರೆ ರಿಸರ್ವ್ ಅಲ್ಲಿ ಆದ್ರೂ ಹಾಕೋಬಹುದು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಬೇಕಾದ್ರೂ ಹಾಕೋಬಹುದು ಅಂತ ಹೇಳ್ತಿದ್ಯಾ ಬೇಕಾದ್ರೆ ನಾನು ಇಲ್ಲಿ ಜನರಲ್ ರಿಸರ್ವ್ ಬದಲು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತಾನೆ ಹಾಕೊಳ್ತೀನಿ ಓಕೆನಾ ಈಗ ಪ್ರಾಫಿಟ್ ಜನರಲ್ ರಿಸರ್ವ್ 1,20,000 ಫುಲ್ ಬರೀತೀನಿ ಓಕೆನಾ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ 1,18,000 ಅಲ್ಲಿ ಓಕೆನಾ 1,00,000 ಯೂಸ್ ಮಾಡಿರೋದ್ರಿಂದ ಇನ್ನೆಷ್ಟು ಬರುತ್ತೆ 80,000 ಎರಡು ಒಂದೇ ಬರುತ್ತೆ ಬಟ್ ಫಸ್ಟ್ ಪ್ರಯಾರಿಟಿ ಏನಪ್ಪ ಅಂದ್ರೆ ಪ್ರಾಫಿಟ್ ಅಂಡ್ ಲಾಸ್ ಕೊಡೋಣ ಔಟ್ ಆಫ್ ಪ್ರಾಫಿಟ್ ಏನಕ್ಕೆ ಯೂಸ್ ಮಾಡ್ಕೋಣ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ 1,80,000 ಇತ್ತು ಅದರಲ್ಲಿ ಯೂಸ್ ಮಾಡಿರೋದು ಎಷ್ಟು ಓನ್ಲಿ 1,00,000 ಓಕೆನಾ ಇದು ಮೋರ್ ರಿಲಯಬಲ್ ಓಕೆನಾ ಜನರಲ್ ರಿಸರ್ವ್ ಬೇಡ ಪ್ರಾಫಿಟ್ಸ್ ಅಲ್ಲೇ ಕೊಡೋಣ ಓಕೆನಾ